ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ಸ್ಥಾನವೂ ಇದೆ. ಇಲ್ಲಿಗೆ ನನ್ನ ತಾಯಿಯಾದ ಕುಂತಿ ದೇವಿ ಬರುಳೆಂದು ಶ್ರೀಕೃಷ್ಣ ಪರಮಾತ್ಮನು ಹೇಳಿದರು. ಆದರೆ ಯಾವ ಕಡೆ ನೋಡಿದರೂ ಮಾತೆಯ ದರ್ಶನವೂ ಕಾಣುತ್ತಿಲ್ಲವಲ್ಲ. ಹೇ ಭಗವಾನ್ ಭಾಸ್ಕರ, ಸೃಷ್ಟಿಯ ಜಗತ್ತನ್ನು ಮೊದಲಿನಿಂದ ಬೆಳಗುತ್ತಿರುವೆ. ನಾನು ಯಾವ ಭಾಗ್ಯವನ್ನು ಪಡೆಯಬೇಕೆಂದು ಇಲ್ಲಿಗೆ ಬಂದಿರುವನು, ಆ ಭಾಗ್ಯವನ್ನು ನನಗೆ ಕರುಣಿಸು ದೇವ. ನನ್ನ ಜೀವನವನ್ನು ಪ್ರತಾಪಶನಾಗದಂತೆ ನೋಡಿಕೊಂಡು ಸದಾ ಧರ್ಮದ ದಾರಿಯಲ್ಲಿ ನಡೆಸುವ ಭಾರವು ನಿನ್ನದು ದೇವ, ನಿನ್ನದು. ಸಪ್ತಾಶ್ರಮ್ರತಮಾರೂಢಂ ಪ್ರಚಂಡಂ ಕಶ್ಯಪಾ ದೇವ ಪದ್ಮಧರಂ ದೇವಂ ಕಂಸೂ ಪ್ರಣಮ ಪ್ರಣಮ. ಹೇ ಭಾಸ್ಕರ, ದೇವದಾಪ್ತಿಯ ಮುಳಗಿದೆ. ಭಾಸ್ಕರ, ಹರಿಯಲಾಗದ ಘೋರ ದೇವದಾಪ್ತಿಯ ಮುಳಗಿದೆ. ಮನದಿ ಮೂಡಿದ ಅಂಧಕಾರವ ಮನದಿ ಮೂಡಿದ ಅಂಧಕಾರವ ಬೆಳಗಿದ್ದೇನೆ ಭಾಸ್ಕರ. ಹರಿಯಲಾಗದ ಘೋರ ಸಂದೇಹ. ಹೇ ಭಗವಾನ್ ಭಾಸ್ಕರ ದೇವ, ಮನದಿ ಅಂಧಕಾರದಿ ಬಾಂಧವರೆನ್ಮ ಪಾಶ ನೊಂದು ಸಿಲುಕಿದೆ ಇಂದು ತಾಪದೆ. ಬಂಧು ಬಾಂಧವರೆನ್ಮ ಪಾಶ ನೊಂದು ಸಿಲುಕಿದೆ ಇಂದು ತಾಪದೆ. ನೀಡಿತೋ ಶೋಧನೆಯ ಕೈಯದೆ ನೀಡಿತೋ ಶೋಧನೆಯ ಕೈಯದೆ. ಶಾಂತಿ ನೀಡೋ ಶ್ಯಾಮಲಾಂಗ, ಶಾಂತಿ ನೀಡೋ ಶ್ಯಾಮಲಾಂಗ. ಹರಿಯಲಾರದ ಘೋರ ದೇವದಾಪ್ತಿಯ ಮುಳಗಿದೆ. ಮನದಿ ಮೂಡಿದ ಅಂಧಕಾರದೆ ಮನದಿ ಮೂಡಿದ ಅಂಧಕಾರ ಬೆಳಗಿದ್ದೇನೆ ಭಾಸ್ಕರ. ಹರಿಯಲಾರದ ಘೋರ ಸಂದೇಹ, ಹರಿಯಲಾರದ ಘೋರ ಸಂದೇಹ, ಹರಿಯಲಾರದ ಘೋರ ಸಂದೇಹ. ಓಂ ಭಾಸ್ಕರಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಮಾರ್ತಾಂಡಾಯ ನಮಃ. ಓಂ
ಸೂರ್ಯದೇವಾಯ ನಮಃ. ಕರ್ಣ ಕರ್ಣ, ಯಾರು ತಾಯಿ ನೀನು? ನನ್ನ ಏಕಾಂಗತೆಯನ್ನು ಭಂಗಪಡಿಸಿದೆ ಯಾರು ತಾಯಿ ನೀನು? ಕುಮಾರ, ನೀನು ಪೂಜಿಸುತ್ತಿರುವ ಸರ್ವಸಾಕ್ಷಿ ಈ ಸೂರ್ಯ ದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲನೆಯದಾಗಿ ಪರಿಚಯಿಸಿದಷ್ಟೇ ನಾನೇ ಕಂದ. ಈ ನಿರ್ಭಾಗ್ಯಗಳನ್ನು ಕುಂತಿ ಎಂದು ಕರೆಯುವರು ಕುಮಾರ. ಏನು? ಪರಮ ಭಾಗ್ಯವತಿಯಾದ ಕುಂತಿ ದೇವಿ ಅಮ್ಮ, ಎತ್ತವಳ ಪ್ರೀತಿಯ ಮಗನಾಗದೆ ಅವಳ ಹಕ್ಕರೆಯ ತೋಳ ತೆಕ್ಕೆಯಲ್ಲಿ ನಲಿಯುವ ಪುಣ್ಯ ವಿಶೇಷದಿಂದ ವಂಚಿತನಾದ ಈ ಪಾಪಿ ಕರ್ಣನಿಗೆ ಇಂದು ದರ್ಶನವಿಟ್ಟೆಯ ತಾಯಿ. ಅಮ್ಮ, ಇಂದು ಕರುಣೆ ಇಟ್ಟೆಯ ತಾಯಿ. ಅಮ್ಮ, ಇದೋ ನಿನಗೆ ಸಾಷ್ಟಾಂಗ ನಮಸ್ಕಾರಗಳು. ಕೀರ್ತಿಶಾಲಿಯಾಗು ಕಂದ, ಕೀರ್ತಿಶಾಲಿಯಾಗು ಕುಮಾರ. ಎಂತಹ ಕೀರ್ತಿಯಮ್ಮ ನನ್ನದು, ಎಂತಹ ಕೀರ್ತಿಯು! ಜನಿಸಿದಾಕ್ಷಣ ಕರುಣೆ ತೋರೆದು ಜಲದೊಳೆಸೆದು ಹತ್ಯ ಕೈದಳು. ಅಮ್ಮ, ಜನಿಸಿದಾಕ್ಷಣ ಕರುಣೆ ತೋರೆದು ಜಲದೊಳೆಸೆದು ಹತ್ಯ ಕೈದಳು. ಕಂದನೆನಿಸಿ ಅಂದು ನಿನಗೆ ಅಮ್ಮ, ಕಂದನೆನಿಸಿ ಅಂದು ನಿನಗೆ ನಾನು ಗೈದ ಪರಾಧವೇನು, ನಾನು ಗೈದ ಪರಾಧವೇನು. ನದಿಯೊಳಗೆ ನೂಕಿದೆ ಮಾತೆಯೇ ಮಮತೆ ಇರಲಿ, ನದಿಯೊಳಗೆ ನೂಕಿದೆ
ಬಾಲ್ಯದಿಂದಲೇ ಹಾಲೆದೆನು ಸೂತನೆಂಬ ನಿಂದನೆಯೊಳು ದುಡುಕಿ ಬಹಳ ನೊಂದೆನು. ಅಮ್ಮ ಸೂತನೆಂಬ ನಿಂದನೆಯೊಳು ದುಡುಕಿ ಬಹಳ ನೊಂದೆನು. ಅಡದ ಜನನಿ ಜನಕನ್ಯಾರು ನೊಂದು ಕಂಬನಿ ಹಾಡೆದೆನು ನೊಂದು ಕಂಬನಿ ಹಾಡೆದೆನು. ಅಮ್ಮ ರಾಜಿಯೊಳಗೆ ನೂಗಿದೆ ಮಾದೆಯೇ ಮಮತೆ ಇರಲಿ ರಾಜಿಯೊಳಗೆ ನೂಗಿದೆ. ಜನನಿ ಹುಟ್ಟಿದಾಗಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಸಾಡು. ನಾನು ಮಾಡಿದ ದ್ರೋಹವಾದ್ರೂ ಏನು ತಾಯಿ? ಕಾಡಿನಲ್ಲಿರುವ ಕ್ರೂರ ಮಗಳು ಕೂಡ ತಮ್ಮ ತಮ್ಮ ಮರಿಗಳಂತೆ ಎಷ್ಟು ಪ್ರೀತಿಯಿಂದ ಮಮತೆಯಿಂದ ಹಕ್ಕರಿಯಿಂದ ಸಾಕಿ ಸಲಿದು. ಆದರೆ ನೀನು ಮಾತ್ರ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಸಾಡಲು ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ? ಕುಮಾರ ಅಮ್ಮ, ಅಲ್ಲಿನ ಜಲಾಚಲಗಳು ಸಹ ಈ ಪಾಪಿಯ ದೇಹವನ್ನು ತಿನ್ನದೆ ಹಾಗೆ ಬಿಟ್ಟವಲ್ಲ ತಾಯಿ. ಅಮ್ಮ, ಪಾಂಡು ವಂಶದ ಮಹಾವೃಕ್ಷದಿಂದ ನನ್ನನ್ನು ಕಿತ್ತು ಬಿಸಿಟ್ಟೆಯ. ಈ ಅಪಮಾನವನ್ನು ಅಪನಿಂದನಗಳು ಈ ಸಮರ ಕೋಪಕ್ಕೆ ಏಕೆ ತೆಳ್ಳಿದೆ ತಾಯಿ? ಏಕಮ್ಮ ತೆಳ್ಳಿದೆ? ಕರ್ಣ ಅರ್ಜುನರ ಮಧ್ಯೆ ಸಹೋದರ ಸಂಬಂಧವನ್ನು ಸೇರಿಸಬೇಕಾದ ನೀನು ನಮ್ಮ ಇಬ್ಬರ ಮಧ್ಯದಲ್ಲಿ ವೇಷದ ಕಮ್ಮರಿಯನ್ನು ಏಕೆ ಸೃಷ್ಟಿಸಿದೆ ತಾಯಿ? ಕುಮಾರ, ವೇಷದ ಕಮ್ಮರಿಯನ್ನು ಏಕೆ ಸೃಷ್ಟಿಸಿದೆ? ಇವೆಲ್ಲವನ್ನು ಒಂದೇ ಒಂದು ಮಾತಿನಿಂದ ಬಗೆಹರಿಸಬೇಕಾದ ನೀನು ಏತಕಮ್ಮ ಸುಮ್ಮನಾದೆ? ಏತಕಮ್ಮ ಸುಮ್ಮನಾದೆ? ಅಮ್ಮ ಅಮ್ಮ, ನನ್ನ ಪ್ರಶ್ನೆಗಳಿಗೆ ನಿನ್ನಲ್ಲಿ ಉತ್ತರವಿಲ್ಲವೇ ತಾಯಿ? ಹೋಗಲಿ ಬಿಡಮ್ಮ, ಹೋಗಲಿ ಬಿಡು. ನನ್ನ ಪ್ರಶ್ನೆಗಳಾಗಿ ಉಳಿಯಲಿ. ನೀನು ಎಷ್ಟೇ ಆದರೂ ದೈವಕ್ಕೆ ಸಮಾನನಾದವಳು. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿ ಆಗುವನು. ಅಮ್ಮ ಅಮ್ಮ, ಇಷ್ಟು ದಿವಸಗಳ ಮೇಲಾದರೂ ಈ ಮಗನ ನೆನಪು ಬಂದಿತ್ತಲ್ಲ ತಾಯಿ, ಕರುಣೆ ತೋರಿತಲ್ಲ ತಾಯಿ. ಈ ಉಪಕಾರ ಭಾರವನ್ನು ನಾನು ಯಾವ ಜನ್ಮದಲ್ಲಿ ತೀರಿಸಲಮ್ಮ, ತೀರಿಸಲಿ? ಕಂದ ಅಮ್ಮ,
ಆಡಿದ ಮಾತುಗಳು ನನ್ನ ಹೃದಯಕ್ಕೆ ಶೋಲದಂತೆ ಇರಿಯುವುದು ಕಂದ. ಬಾಲ್ಯದಲ್ಲಿ ನಾನು ನನ್ನ ವಿಚಾರದಲ್ಲಿ ಅರಿಯದೇ ಮಾಡಿದ ಒಂದೇ ಒಂದು ತಪ್ಪಿನಿಂದಾಗಿ ನಾನು ಅದನ್ನು ಯಾರ ಬಳಿಯಲ್ಲಿ ಹೇಳಲಾಗದೆ ನನ್ನ ಹೊಟ್ಟೆಯಲ್ಲಿ ಮುಚ್ಚಿಟ್ಟುಕೊಂಡು ಅದೆಷ್ಟು ಸಂಕಟ ಪಟ್ಟನೆಂದು ಆ ಪರಮೇಶ್ವರನಿಗೆ ಮಾತ್ರವೇ ಗೊತ್ತು. ಅಮ್ಮ ಕರ್ಣ, ಅಮ್ಮ, ನೀನು ಬದುಕಿರುವೆ ಎನ್ನುವ ಸಮಾಚಾರವೇ ನನಗೆ ತಿಳಿದಿರಲಿಲ್ಲ ಮಗನೇ. ಹೌದು ತಾಯಿ. ಇದೀಗ ತಾನೇ ಶ್ರೀಕೃಷ್ಣ ಪರಮಾತ್ಮನಿಂದ ತಿಳಿಯಿತು. ಕರ್ಣ, ಅಮ್ಮ, ಬಾಲ್ಯದಿಂದಲೂ ನೀನು ಅದೆಷ್ಟು ಕಷ್ಟಪಟ್ಟಿರಬೇಕಂತ, ಅದೆಷ್ಟು ಅವಮಾನ ಹೊಂದಿರುವೆ ಮಗನೇ. ಅದೆಲ್ಲದಕ್ಕೂ ನಾನೇ ಕಾರಣ. ದಯಮಾಡಿ ಪಾಪೆಂದು ಕ್ಷಮಿಸಿ ಬಿಡು ಕರ್ಣ. ಹೇಳು ತಾಯಿ, ನನ್ನನ್ನು ಕ್ಷಮಿಸಿ ಬಿಡು ಕಂದ. ಅಮ್ಮ, 5 ಜನರ ವೀರಪುತ್ರನ ಪಡೆದ ವೀರ ಮಾತೆ ನೀನು ಈ ರೀತಿ ಮಾತನಾಡಬಾರದು ತಾಯಿ. ಬಾಲಕನಾದ ನನಗೆ ಶ್ರೇಷ್ಠರವಲ್ಲ ತಾಯಿ, ಶ್ರೇಷ್ಠರವಲ್ಲ. ಅಮ್ಮ, ನೀನು ಪಾಪಿ ಅಲ್ಲಮ್ಮ, ನೀನು ಪವಿತ್ರಳು. ಈ ನಿನ್ನ ಪಾದ ಪೂಜೆಯನ್ನು ಮಾಡಿದವರು ಆ ಪಾಂಡವರು ಸುಕೃತಿಗಳಲ್ಲವೇ ತಾಯಿ. ಅಮ್ಮ, ನಾನು ನಿನ್ನ ಮಗನಾಗಿ ಜನಿಸಿ ನಾನು ನದಿ ಪಾಲಾದೆ. ನನ್ನ ಕರ್ಮವೇ ನನ್ನನ್ನು ನದಿಗೆ ಈಡು ಮಾಡಿತು. ನನ್ನ ಕರ್ಮವೇ ಗುರು ಶಾಪದಿಂದ ಮನ್ನಿಸಿತು. ನನ್ನ ಕರ್ಮವೇ ಈ ಜಗದಿಂದ ಕುಲಗೇಡಿ ಎಂದು ಜರಿಸಿತು. ಆದರೆ ನೀನು ವೀರ ಮಾತೆ, ಮಹಾಶಕ್ತಿ, ಪಂಚ ಪಾಂಡವರೆಂಬ ಮಹಾಪುತ್ರಳಿಗಳಲ್ಲಿ ಈ ಜಗತ್ತಿಗೆ ಪ್ರಕಟಿಸಿದೆ. ಅಮ್ಮ, ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವರುಗಳು ಹಾಲುಣಿಸಿ ತುತ್ತುಣಿಸಿ ಈ ಪವನದ ತೊಟ್ಟಿಲಲ್ಲಿ ತೂಗಿ ಆಡಿಸಿದ ಈ ನಿನ್ನ ಕೈಗಳಿಂದ ನನ್ನೊಮ್ಮೆ ಆಡಿಸಬಲ್ಲೆಯ ತಾಯಿ? ಇಲ್ಲಮ್ಮ, ಇಲ್ಲ. ಅಂತಹ ಅದೃಷ್ಟವು ಈ ಪಾಪಿ ಕರ್ಣನಿಗೆ ಎಲ್ಲಿಂದ ಲಭಿಸಬೇಕು ತಾಯಿ, ಎಲ್ಲಿಂದ ಲಭಿಸಬೇಕು? ವತ್ಸ, ಅಮ್ಮ, ಆದದ್ದು ಆಗಿ ಹೋಯಿತು, ಅದೆಲ್ಲವನ್ನು ಮರೆತು ಬಿಡು. ಇನ್ನು ಮುಂದಾದರೂ ನಿನ್ನ ಸಹೋದರನೇ ಸೇರಿ ಸೌಖ್ಯವಾಗಿ ಬಾಳು. ವೈರಿಗಳಾದ ಕೌರವರೊಡನೆ ಸೇರಿ ಅವರಿಗೆ ಕೇಡನ್ನು ಬಗೆಬೇಡ. ಅವರಿಗೆ ಸೌಭ್ರಾತೃ ದಾನವನ್ನು ಮಾಡು ಕರ್ಣ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನಾದ್ರೂ ಕೇಳು ತಾಯಿ, ಆನಂದದಿಂದ ನಡೆಸಿಕೊಡುವೆನು. ಆದರೆ ನಾನು ಜೀವಿಸುವವರೆಗೂ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರನು ತಾಯಿ, ನಾನು ಮಾಡಲಾರೆನು. ಹಾಗಲ್ಲ ಕರ್ಣ, ನಿನ್ನ ಹೆತ್ತ ತಾಯಿ ಆಗಿರು ನಾನಿದು ನಿನ್ನಲ್ಲಿ ಸೆರೆಗೊಂಡು ಭಿಕ್ಷೆ ಬೇಡುತ್ತಿರುವನು. ಪಾಂಡವರನ್ನು ಉಳಿಸುವವರಲ್ಲಿ ವೈರವನ್ನು ಕಳೆ ಕರ್ಣ. ಅಮ್ಮ, ನೀನು ವೀರ ಮಾತೆ, ಹೇಳು ತಾಯಿ, ಹೇಳು. ಪೊರೆದ ದಾತನು ನನ್ನನ್ನೇ ನಂಬಿರುವಾಗ, ಆತನ ಕಾರ್ಯಗಳು ನನ್ನಿಂದಲೇ ಸಾಧಿಸಬೇಕಾಗಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದು ಧರ್ಮವೇ ತಾಯಿ? ಧರ್ಮವೇ? ಸರ್ವತ ಆಗಲಾರನು ತಾಯಿ, ನಾನು ಪ್ರಮುಖಲಾಗಲಾರೆನು. ನಿಶ್ಚಯ ಕಂದ, ನಿನ್ನ ಮಾತುಗಳೆಲ್ಲವೂ ನಿಶ್ಚಯವೇ ಕರ್ಣ. ಅಮ್ಮ, ಪಾಂಡವರಿನ ಬೆನ್ನ ಹಿಂದೆ ಬಿದ್ದ ಸಹೋದರರಲ್ಲವೇ? ಅವರ ಯೋಗಕ್ಷೇಮವು ನಿನ್ನ ಯೋಗಕ್ಷೇಮವಲ್ಲವೇ? ನೀವು 6 ಜನರು ಸೇರಿ ರಾಜ್ಯ ಭಾರ ಮಾಡುವುದನ್ನು ನಾನು ಕಣ್ಣಾರು ಕಂಡು ಸಂತೋಷ ಪಡಬಾರದೆ ಕಂದ? ಹೇಳು ಕರ್ಣ. ಅಮ್ಮ, ತಾಯಿ, ಅಂತಹ ಅದೃಷ್ಟವು ಈ ಪಾಪಿ ಕರ್ಣನಿಗೆ ಎಲ್ಲಿಂದ ಲಭಿಸಬೇಕು ತಾಯಿ? ಎಲ್ಲಿಂದ ಲಭಿಸಬೇಕು ತಾಯಿ? ನನ್ನ ಮಾತೃವಾದ ನೀನು ಮಾತೃ ಧರ್ಮವನ್ನು ಮರೆತು ಮಾತನಾಡುತ್ತಿರುವೆ ತಾಯಿ. ಸಾಮಾನ್ಯ ಮನಸ್ಸಿಗೆ ನಿರಾಶವಾಗಿ ದೊರಕುವ ಮಾತೃ ಪ್ರೇಮವನ್ನು ಕೊಡಲು ನೀನು ನಿರಾಕರಿಸಿದೆಯಾ ಜನನಿ? ಅಮ್ಮ, ಅಮ್ಮ, ನನಗೆ ರಾಜ್ಯದ ಆಸೆಯನ್ನು ತೋರಿಸಿವೆ ಜನನಿ. ಎಳೆತನದಲ್ಲಿ ಚೂಟು ಹಾಕಿದ ಬಂದು ಪ್ರೇಮದ ಸೊಸೆಯು ಒಣಗಿ ಹೋಗಿರುವುದು ಅಮ್ಮ, ಮತ್ತೆ ಚಿಗುರುವುದಿಲ್ಲ. ಅಮ್ಮ, ಇದರೊಳಗೂ ನನಗೆ ಸಹೋದರ ಭಾವನೆಯೇ ನನಗೆ ಇರಲಿಲ್ಲ. ಇದರಲ್ಲಿ ನನ್ನ ತಪ್ಪೇನಿದೆಯಮ್ಮ? ಪಾಂಡವರ ಪ್ರಾಣವೇ ತನ್ನ ಪ್ರಾಣವೆಂದು ಆ ಶ್ರೀಕೃಷ್ಣ ಪರಮಾತ್ಮನು ಹೇಳ್ತಿರುವಾಗ ಅವರ ಪ್ರಾಣಕ್ಕೆ ಭಯವೆಲ್ಲೂ ಬಂತು ತಾಯಿ, ಭಯವೆಲ್ಲೂ ಬಂತು. ನೀನು ಚಿಂತೆಯನ್ನು ಬಿಡು ತಾಯಿ. ಕರ್ಣ,
ಅಮ್ಮ, ನೀನು ಆ ದುರ್ಯೋಧನನು ನನ್ನ ಪಾಂಡವರಲ್ಲಿ ದ್ವೇಷವನ್ನಿಟ್ಟಿರುವಾಗ ಇನ್ನು ನಾನು ಭಯಪಡದೆ ಹಾಗೆ ಹೇಗೆ ಇರಲಿ ಕರ್ಣ? ಹೋಗಲಿ ಬಿಡು ಕುಮಾರ. ಅಮ್ಮ, ನಿನಗೆ ಅವರೊಂದಿಗೆ ಕೂಡಿ ಬಾಳುವ ಇಷ್ಟವಿಲ್ಲವಾದರೂ ಸರಿಯೇ. ಅಮ್ಮ, ಕಡೆಯ ಪಕ್ಷ ಯುದ್ಧದಲ್ಲಿ ಬರೋನ್ಮುಖನಾಗು ಕರ್ಣ. ಯುದ್ಧದಲ್ಲಿ ಬರೋನ್ಮುಖನಾಗಿ ಬಿಡು. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನಾದರೂ ಕೇಳುತ್ತಾಯಿ. ಈ ನನ್ನ ಬಾಹುಗಳಲ್ಲಿ ಬಲವಿರುವಾಗ ಈ ನನ್ನ ದೇಹದ ನರನಾಡಿಗಳಲ್ಲಿ ಕೊನೆ ಹನೆ ರಕ್ತವಿರೋ ತನಕ ಓಡಾಡಿ ನನ್ನ ಸ್ವಾಮಿಗಾಗಿ ಮಡಿಯುವನು. ಅಮ್ಮ, ಆತನಿಗೆ ನನ್ನ ಮೇಲಿರುವ ವಿಶ್ವಾಸ ನೀನೇನು ಬಲಿಯ ತಾಯಿ. ಈ ಪ್ರಪಂಚವೆಲ್ಲವೂ ನನ್ನನ್ನು ಈನ ಸೂತನೆಂದು ದೂಡಿ ಬಿಟ್ಟಿದಾಗ ಈ ರವಿಕುಮಾರನ ಭಾಗ್ಯಕ್ಕೆ ದೈವವಾಗಿ ರಕ್ಷಕನಾಗಿ ಬಂದು ಆಶ್ರಮಿಸಿದ ಮಹಾಸ್ವಾಮಿಯಲ್ಲವೇ ತಾಯಿ. ಅಮ್ಮ, ಅಮ್ಮ, ಈ ಕುಲಹೀನನನ್ನು ಬಾಜಿ ತಬ್ಬಿ ಹಾಲಂಗಿಸಿ ಹಂಗ ದೇಶದ ಅರಸನಾಗಿ ಮಾಡಿ ಈ ಕುರು ಸಾಮ್ರಾಜ್ಯದ ಮಾಂಡಲಿಕನಾಗಿ ಮಾಡಿ ಈ ಕರ್ಣನಿಗೊಂದು ವಿಶಿಷ್ಟ ಸ್ಥಾನಮಾನವನ್ನು ಸಿಗುವಂತೆ ಮಾಡಿದ ನನ್ನ ಕೌರವ ಸ್ವಾಮಿಯನ್ನು ಹೇಗೆ ತೊರೆಯಲಿ ತಾಯಿ, ಹೇಗೆ ತೊರೆಯಲಿ? ತನ್ನ ಪ್ರಾಣದ ಪ್ರಾಣದಂತೆ ಹೃದಯದ ಸಕ್ಕನಂತೆ ನನ್ನನ್ನೇ ಸ್ತಂಭವೆಂದು ನಂಬಿರುವಾಗ ಆತನನ್ನು ತೊರೆಯುವುದು ಧರ್ಮವೇ ತಾಯಿ, ಧರ್ಮವೇ. ಸರ್ವತ ಆಗಲಾರು ತಾಯಿ, ನಾನು ಪರಮುಖಲಾಗಲಾರೆನು. ಹೋಗಲು ಬಿಡು. ಆದ್ರೆ ಒಂದು ವೇಳೆ ಯುದ್ಧದಲ್ಲಿ ಪಾಂಡವರೇನಾದ್ರೂ ನನ್ನ ಕೈಗೆ ಸಿಕ್ಕರೆ ಅಮ್ಮ, ಅವರನ್ನು ಕೊಲ್ಲಬೇಡಪ್ಪ, ಅವರನ್ನು ಉಳಿಸು ಕುಮಾರ. ಅಮ್ಮ, ಯಾರು ಬೇಕಾದ್ರೂ ಉಳಿಸುವನು, ಆದ್ರೆ ಆ ಅರ್ಜುನನ ಮಾತ್ರ ಉಳಿಸಲಾರೇನು. ಹೌದು ಅಮ್ಮ, ಹೌದು. ಇದೇನಿದು? ಹೇಗೆ ಹೇಳುತ್ತಿರುವೆ ಮಗನೇ? ಅಮ್ಮ, ಅವನೊಡನೆ ನಾನು ಯುದ್ಧ ಮಾಡುವುದು ನನ್ನ ಸ್ವಾಮಿ ನೋಡಿ ಸಂತೋಷ ಪಟ್ಟರೆ ಆಗ ಈ ಜನ್ಮವು ಸಾರ್ಥಕ ಆಗುವುದು. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಾನವಿರುವುದು. ಅರ್ಜುನನಿಂದಲೇ ನಾನೇ ಮೃತನಾದರೂ, ನನ್ನಿಂದಲೇ ಅರ್ಜುನನೇ ಮೃತನಾದರೂ ನಿನಗೆ 5 ಜನರ ಮಕ್ಕಳು ಉಳಿದೇ ಉಳಿರುತ್ತಾಯಿ. ನೀನಿನ್ನ ಚಿಂತೆಯನ್ನು ಬಿಡುತ್ತಾಯಿ. ಏಕಪ್ಪ, ಏಕೆ ನನ್ನ ಅರ್ಜುನನ ಮೇಲೆ ನಿನಗೆ ಇಷ್ಟೊಂದು ದ್ವೇಷ? ಹೋಗ್ಲಿ ಬಿಡು, ಇನ್ನು ನಾನು ನಿನ್ನ ಹೆಚ್ಚಿಗೆ ತೊಂದರೆಗೊಳಿಸಲಾರೆ ಕರ್ಣ. ಅಮ್ಮ, ಕಡೆಯದಾಗಿ ಇನ್ನ ತಾಯಿ ಒಂದೇ ಒಂದು ಮಾತನ್ನು ನಡೆಸಿಕೊಡುವೆಯ ಮಗನೇ? ಅದೇನು ಹೇಳ್ತಾಯಿ? ಸತ್ಯವಾಗಿ ನಡೆಸಿಕೊಡುವೆನು. ಸತ್ಯವಾಗಿ ನಡೆಸಿಕೊಡುವೆಯ? ಸತ್ಯವಾಗಿ ನಡೆಸಿಕೊಡುವೆನು. ಅದೇನು ಹೇಳುತ್ತಾಯಿ? ಕುಮಾರ, ಅಮ್ಮ, ಆಯುಷ್ವಿದ್ದವರು ಎಲ್ಲಿಯಾದ್ರೂ ಹೋಗಿ ಬದುಕಿಕೊಳ್ಳುವರು, ಹೆತ್ತ ಹೊಟ್ಟಿಗೆ ಅದೇ ಸಂತೋಷ. ಆದರೆ ನೀನು ಮಾತ್ರ ಮುಂದೆ ಬರುವ ಯುದ್ಧದಲ್ಲಿ ದೊಡ್ಡ ಬಾಡುವನ್ನು ಪುನಃ ತೊಡಬೇಡ ಕಂದ, ಪುನಃ ತೊಡಬೇಡ. ಅಮ್ಮ, ಜನನಿ ನಿನ್ನ ಮಗನಿವನು ಉಸಿಯಾಡುವೆನೇನು. ಜನನಿ ನಿನ್ನ ಮಗನಿವನು ಉಸಿಯಾಡುವೆನೇನು. ಮಾತೆಯ ನುಡಿಗೆ ಉಸಿ ಹಾಡಿದರೆ ಮೆಚ್ಚುವೆನು ಆ ಭಾಸ್ಕರನು. ಎಂತಾದರೂ ಸರಿಯೇ ನಡೆಸುವೆನು ಈ ನಿನ್ನ ನುಡಿಯ. ಹೌದು ಅಮ್ಮ, ಹೌದು. ಎಂತಾದರೂ ಸರಿಯೇ ನಡೆಸುವೆನು ಈ ನಿನ್ನ ನುಡಿಯ. ಧರ್ಮದಾಣಾಣೆ, ಧರ್ಮ ಜನಾಣೆ, ಈ ನಿನ್ನ ಪಾದ ಕಮಲದಾಣೆ ಜನನೀ. ಜನನೀ, ಅಮ್ಮ, ಕರ್ಣ, ಅಮ್ಮ, ದೊಡ್ಡ ಬಾಣವ ತೊಡುವುದೇನು ತಾ? ದೊಡ್ಡ ಬಾಣವ ತೊಡುವುದೇನು ತಾ? ದಿಟ್ಟದನರಿ ಬೇತಟನೆ ಹೋಗುವೆ. ದಿಟ್ಟದನರಿ
ನೀನು ಮಾತ್ರ ಮುಂದೆ ಬರುವ ಯುದ್ಧದಲ್ಲಿ ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಮಗನೇ, ಪುನಃ ತೊಡಬೇಡ. ಮಾತೃ ಹೃದಯದಲ್ಲಿ ಮಾಯಾಜ್ವಾಲ, ಮಾತೃ ಹೃದಯದಲ್ಲಿ ಮಾಯಾಜ್ವಾಲ. ಅಮ್ಮ ತಾಯಿ, ನಿನಗೆ ಪಾಂಡವರೆಂದರೆ ನಿನಗೆ ಎಷ್ಟೊಂದು ಮಮಕಾರವಮ್ಮ. ಕರ್ಣ, ಅಮ್ಮ ಹೋಗ್ಲಿ ಬಿಡು. ಪಾಂಡವರೆಂದರೆ ನಿನಗೆ ಎಷ್ಟೊಂದು ಮಮಕಾರವು. ಆಗಲಿ, ದೊಡ್ಡ ಬಾಣವನ್ನು ಮಾತ್ರ ತೊಡಲಾರೆನು. ಹೇ ಪಂಚಭೂತಗಳಿರ, ಅಷ್ಟದಿಕ್ಪಾಲಗಳಿರ, ನೀವೇ ನನ್ನ ಸ್ವಾಮಿಯನ್ನು ಕಾಪಾಡಬೇಕು. ಇಂದ್ರನು ಮೋಸದಿಂದ ನನ್ನ ಕವಚವನ್ನು ಅಪಹರಿಸಿದನು. ಅವನ ದುರಾದೃಷ್ಟಕ್ಕೆ ಸರಿಯಾಗಿ ವಿದುರನು ಬಿಲ್ಲನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನು ಈ ನನ್ನ ಜನ್ಮ ವೃತ್ತಾಂತಗಳನ್ನು ತಿಳಿಸಿ ಈ ನನ್ನ ಮನಸ್ಸಿನ ಸ್ಥೈರ್ಯವನ್ನೇ ಕಿತ್ತುಕೊಂಡನು. ಈಗ ಎತ್ತಮ್ಮನಾದರೂ ತೊಟ್ಟ ಬಾಣವನ್ನು ತೊಡಬೇಡವೆಂದು ವಾಗ್ದಾನವನ್ನು ಪಡೆದಿರುವುದು. ಆಗಲಿ, ಪ್ರಪಂಚ ದೈವಾನುಕೂಲ ಎಲ್ಲವೂ ಸಂಚು ಮಾಡುತ್ತಿರುವುದು ಮಾಡಲಿ. ಈ ನನ್ನೆರಡು ಬಾಹುಗಳಲ್ಲಿ ಕಿಂಚಿತ್ತು ಚಿಚ್ಚನಾಗದೆ ಕೆಚ್ಚರ ತರವಕ ಓಡಾಡುವೆನು. ಎತ್ತ ಕರುಳಿನ ಬಾಧೆಯನ್ನು ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮವನ್ನು ನಾ ಬಿಡಬಲ್ಲೆ, ಕಟ್ಟ ಕಡೆಯೋ ಧರ್ಮದ ಆದಿಯನ ಕಾಲಿಡಬಲ್ಲೆ. ಇದೋ ಕೊಡುವೆನು ಭಾಷೆಯನು, ಬಿಡುವ ಚಿಂತೆಯನು ಜನನೀ. ಜನನೀ ಸಂದೇಹವ ಬಿಡು ಅಮ್ಮ, ಈ ಕರುಣನ ಭಾಷೆಯ ಕೇಳಮ್ಮ. ಸಂದೇಹವ ಬಿಡು ಅಮ್ಮ. ಹಿಡಿಯುವುದು ಒಂದೇ ಬಾಣದ ಗುರಿಯ, ತೊಡುವುದಿಲ್ಲವೋ ಮತ್ತೊಂದ. ಅಮ್ಮ ಹೌದಮ್ಮ, ಹಿಡಿಯುವುದು ಒಂದೇ ಬಾಣದ ಗುರಿಯ, ತೊಡುವುದಿಲ್ಲವೋ ಮತ್ತೊಂದ. ಮುಗಿಲ ಇಳಿದು ಬರಲೇ, ಈ ದರೆಯ ಬಿರಿದು ನಿಲ್ಲಲೇ. ಇಳಿದು ಬರಲೇ, ಈ ದರೆಯ ಬಿರುದು ನಿನಲೇ. ಇಟ್ಟಾಣೆ ಸತ್ಯವಮ್ಮ, ಇಟ್ಟಾಣೆ ತಪ್ಪೆನಮ್ಮ. ಬಿಡು ಚಿಂತೆಯ ಜನನೀ. ಶ್ರೀಕೃಷ್ಣನ ಕುಟಲೋಪಾಯವು ಫಲಿಸಿತು. ಈ ಯುದ್ಧದಲ್ಲಿ ನಮಗೆ ಖಂಡಿತವಾಗಿ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ಹೋಗಿ ಬಾ ಜನನಿ. ಹಾಗೆ ಆಗಲಿ ಕುಮಾರ. ಅಮ್ಮ ಅಮ್ಮ, ನನ್ನೊಂದು ಮಾತನ್ನು ನಡೆಸಿಕೊಡುವೆ ತಾಯಿ. ಅದೇನೆಂದು ಕೇಳು ಕರ್ಣ. ಸತ್ಯವಾಗಿ ನಡೆಸಿಕೊಡುವೆ ತಾಯಿ. ಸತ್ಯವಾಗಿ ನಡೆಸಿಕೊಡುವೆ, ಅದೇನೆಂದು ಕೇಳು ಕಂದ. ಅಮ್ಮ, ಇನ್ನ ಪ್ರಥಮ ದರ್ಶನವೂ ಇಂದಾಯಿತು. ಬಹುಶಃ ಇದು ಕೊನೆಯ ದರ್ಶನವೆಂದು ತೋರ್ತದೆ. ಕರ್ಣ, ಅಮ್ಮ, ನಾನು ನಿನ್ನ ಮಗನೆಂಬ ವಿಚಾರವನ್ನು ಇಲ್ಲಿ ಯಾರೆಲ್ಲಿ ಹೇಳಿಕೊಳ್ಳಬೇಡ ತಾಯಿ. ಅಮ್ಮ, ಈ ವಿಧದಲ್ಲಿ ನಾನೇನಾದರೂ ಮೃತನಾದರೆ ಅಮ್ಮ, ಅಮ್ಮ, ಈ ನನ್ನ ಮೃತದೇಹವನ್ನು ಈ ನಿನ್ನ ಈ ತೊಡೆಯ ಮೇಲೆ ಇಟ್ಟುಕೊಂಡು ಕರ್ಣನು ಸೂತನಲ್ಲ, ನನ್ನ ಮಗನೆಂದು ಸಾರಿ ಸಾರಿ ಈ ಪ್ರಪಂಚವೇ ಕೇಳುವಂತೆ ಕೂಗಿ ಹೇಳಬೇಕು ತಾಯಿ. ಅಮ್ಮ,
ಸತ್ಯಸಂಧನಾದ ಧರ್ಮರಾಯಿಕೆಂದಲಿ ನನ್ನ ಉತ್ತರಾದ ಕ್ರಿಯೆಗಳನ್ನು ಮಾಡಿಸಬೇಕೆಂದು ನಿಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ಳುವನು ತಾಯಿ. ಆಗಲಿ ಕರ್ಣ, ನಿನ್ನ ಇಚ್ಛೆಯಂತೆ ಆಗಲಿ. ಆದರೆ ಇಂತಹ ಸಂಕಟ ನಾಶಗಳಿಂದಲೇ ಈ ಧರ್ಮ ಸಾಮ್ರಾಜ್ಯ ಸ್ಥಾಪನೆ ಆಗುವಂತಾದರೆ ಅಂತಹ ಸಾಮ್ರಾಜ್ಯವೇ ಈ ಪ್ರಪಂಚದಲ್ಲಿ ನಾಶವಾಗಿ ನಾನಿನ್ನು ಬರಲೇಕಂತ. ನಿನ್ನ ಮುಖವನ್ನೋಡಿ ಯುಗವು ಸಾಗಿಲ್ಲಹುದೆ ಅಮ್ಮ. ಅಮ್ಮ ತಾಯಿ, ಅಮ್ಮ ನಿನ್ನ ಮುಖವನ್ನೋಡಿ ಯುಗವು ಸಾಗಿಲ್ಲಹುದೆ ಅಮ್ಮ. ಬಗೆ ಬಗೆಯೊಳು ನೀ ಕಣ್ಣೀರ ಸೊರಸಿ ಅಮ್ಮ. ಬಗೆ ಬಗೆಯೊಳು ನೀ ಕಣ್ಣೀರ ಸುರಿಸಿ ಅಮ್ಮ. ತಾಯೇ ಹೋಗಿ ಬರುವೆಯ ಅಮ್ಮ, ಹೋಗಿ ಬರುವೆಯ ಅಮ್ಮ. ದೈವಾನುಕೂಲ ಇಲ್ಲದವರು ಈ ಪ್ರಪಂಚದಲ್ಲಿ ಬದುಕಿದ್ದರೂ ವ್ಯರ್ಥವೇ. ವಿಧಿ ಲೀಲೆ ಅರಿಯದ ಪಾಲೆ ಸಲ್ಲದು ಈ ಜ್ವಾಲೆ ದೇವ ಸಲ್ಲದು ಈ ಜ್ವಾಲೆ. ವಿಧಿಯಲ್ಲಿ ಅರಿಯದ ಪಾಲೆ ಸಲ್ಲದು ಈ ಜ್ವಾಲೆ ದೇವ ಸಲ್ಲದು ಈ ಜ್ವಾಲೆ. ದೇವ ಏನಿ ವಿಧಿಲೀಲೆ
ವಿಧಾತ ಕಾಣೆನಾದಾದ ದೇವ ಕಾಣೆನಾದಾದ ಅರಿಯಲಾಗದ ವಿಧಾತ ಕಾಣೆನಾದಾದ ದೇವ ಕಾಣೆನಾದಾದ ದಾರವೇ ಕೋಪ ಸರ್ವೆನು ಶಾಪ ಸಲ್ಲದು ಈ ಶಾಪ ದೇವ ಸಲ್ಲದು ಈ ಶಾಪ ದಾರವೇ